ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ದೇಶದಲ್ಲಿ ಚೀನಿ ವೈರಾಣುವಿನ ಸೋಂಕು ಕಡಿಮೆ ಆಗ್ತಾ ಇದೆ. ಅದು ಕಡಿಮೆ ಆಗ್ತಾ ಇದೆಯೋ ಅಥವಾ ಲೆಕ್ಕ ಸಿಗ್ತಿರೋದು ಕಡಿಮೆ ಆಗ್ತಾ ಇದೆಯೋ ಗೊತ್ತಿಲ್ಲ. ಒಟ್ಟಲ್ಲಿ ಈಗ ಸರ್ಕಾರಗಳು ಕೊಡ್ತಿರೋ ಲೆಕ್ಕಾಚಾರದಿಂದ ಜನರ ಭಯ ಕಡಿಮೆ ಆಗಿ ಮತ್ತೆ ಜನಜೀವನ ಯಥಾಸ್ಥಿತಿಗೆ ಬಂದರೆ ಅಷ್ಟು ಸಾಕು. ಇದೆಲ್ಲದರ ಮಧ್ಯೆ ಚೀನಿ ವೈರಾಣುವಿನ ಲಸಿಕೆ ಬಗ್ಗೆ ಮತ್ತೆ ಚರ್ಚೆ ಶುರುವಾಗಿದೆ. ಕೂಸು ಹುಟ್ಟೋದಕ್ಕೆ ಮೊದಲೇ ಕುಲಾವಿ ಹೊಲಿಸಿದ್ರು ಅನ್ನೋ ಹಾಗೆ ಎಲೆಕ್ಷನ್ನಲ್ಲೂ ಈಗ ಲಸಿಕೆಯದ್ದೇ ಮಾತು, ಸರ್ಕಾರದ ಮಂತ್ರಿಗಳ ಬಾಯಲ್ಲೂ ಅದೇ ಮಾತು, ವಿರೋಧ ಪಕ್ಷದವರ ಬಾಯಲ್ಲಿ ಕೂಡ ಈಗ ಲಸಿಕೆಯದ್ದೇ ಚರ್ಚೆ, ಅದರದ್ದೇ ಮಾತು. ಚೀನಿ ವೈರಾಣುವಿಗೆ ಲಸಿಕೆ ಅನ್ನೋದು ಇಷ್ಟೊಂದು ಮಹತ್ವ ಪಡೆದಿರೋ ಈ ಹೊತ್ತಲ್ಲಿ ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದಿಡೋ ಪ್ರಯತ್ನ ಮಾಡ್ತೀನಿ. ಗೆಳೆಯರೇ, ನವೆಂಬರ್ ತಿಂಗಳಲ್ಲಿ ಕರೋನಾಗೆ ಲಸಿಕೆ ಬರುತ್ತೆ, ಮುಂದಿನ ವರ್ಷ ಜನವರಿ ತಿಂಗಳಲ್ಲಿ ಬರುತ್ತೆ, ಫೆಬ್ರವರಿ ತಿಂಗಳಲ್ಲಂತೂ ಒಂದೇ ಬರುತ್ತೆ, ಕೆಲವು ಪ್ರದೇಶಗಳಲ್ಲಿ ಈಗಾಗಲೇ ಔಷಧಿನ ಕಂಡುಹಿಡಿಯಲಾಗಿದೆ. ಹೀಗೆ ನಿರಂತರವಾಗಿ ಸುದ್ದಿಗಳನ್ನು ಹಲವಾರು ತಿಂಗಳುಗಳಿಂದ ಕೇಳ್ತಾ ಇದ್ದ ನಮಗೆ ಈಗ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗಿ ಹೋಗಿದೆ. ಆದರೆ ಜನ ಈ ಬಗ್ಗೆ ಯೋಚನೆ ಮಾಡೋದನ್ನು ಕೈಬಿಟ್ಟರೂ ಕೂಡ ನಮ್ಮ ರಾಜಕಾರಣಿಗಳು ಇದನ್ನು ವೋಟ್ ಬ್ಯಾಂಕ್ ಆಗಿ ಪರಿವರ್ತಿಸಿಕೊಳ್ಳೋದಕ್ಕೆ ಮಾಡೋ ಪ್ರಯತ್ನಗಳನ್ನು ಮಾತ್ರ ನಿಲ್ಲಿಸಿಲ್ಲ. ಈಗ ಕರ್ನಾಟಕದ ಆರೋಗ್ಯ ಸಚಿವರು ಇದ್ದಕ್ಕಿದ್ದ ಹಾಗೆ ಲಸಿಕೆ ಕುರಿತು ಮಾತಾಡ್ತಾ ಇದ್ದಾರೆ. ಸ್ವತಃ ವೈದ್ಯರು ಆಗಿರುವ ಡಾಕ್ಟರ್ ಸುಧಾಕರ್ ಅವರ ಪ್ರಕಾರ 2021 ಆರಂಭದಲ್ಲಿ ರಾಜ್ಯಕ್ಕೆ ಕೋವಿಡ್ ಲಸಿಕೆ ಸಿಗುತ್ತಂತೆ. ಅದನ್ನು ವಿತರಣೆ ಮಾಡೋದಕ್ಕೆ ಕೂಡ ಎಲ್ಲ ರೀತಿಯ ಯೋಜನೆಗಳನ್ನು ಹಾಕೊಂಡಿದ್ದಾರಂತೆ ಡಾಕ್ಟರ್ ಸುಧಾಕರ್. ಈ ವಿಷಯ ಎಂಥವರ ಕಿವಿಯನ್ನು ಕೂಡ ನೆಟ್ಟಗೆ ಮಾಡುತ್ತೆ, ಯಾಕೆಂದ್ರೆ ಭಯದಲ್ಲಿ ಬದುಕ್ತಾ ಇರೋ ಜನಕ್ಕೆ ಲಸಿಕೆ ಅನ್ನೋದು ಮಹಾ ಅಸ್ತ್ರ ಇದ್ದ ಹಾಗೆ. ಹೀಗಾಗಿ ಸಚಿವ ಸುಧಾಕರ್ ಅವರ ಹೇಳಿಕೆ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಆದರೆ ಸಚಿವರು ಹೇಳ್ತಿರೋ ಮಾತಿಗೂ ನಡೀತಿರೋ ಸಂಶೋಧನೆಗಳಿಗೂ ಒಂದಕ್ಕೊಂದು ಸಂಬಂಧ ಇದೆಯಾ? ಹಾಗೆ ನೋಡಿದ್ರೆ ಜಗತ್ತಲ್ಲಿ ಕೆಲವೇ ಕೆಲವು ಲಸಿಕೆಗಳು ಮಾತ್ರವೇ ಮೂರನೇ ಹಂತದಲ್ಲಿವೆ. ಅವುಗಳು ಕೂಡ ಅಲ್ಲಿ ಯಶಸ್ವಿಯಾಗಿ ಆ ನಂತರದಲ್ಲಿ ಅವುಗಳನ್ನು ಜನಸಾಮಾನ್ಯರಿಗೆ ವಿತರಿಸಬೇಕಾಗುತ್ತೆ. ಗೆಳೆಯರೇ, ಸದ್ಯಕ್ಕೆ ಜಗತ್ತಲ್ಲಿ ಲಸಿಕೆ ಅನ್ನೋ ಪದಕ್ಕೆ ಜೀವ ಕೊಡ್ತಿರೋದು ಆಕ್ಸ್ಫರ್ಡ್ನ ಸಂಶೋಧನೆ ಮಾತ್ರ. ಈಗಾಗಲೇ ಆಕ್ಸ್ಫರ್ಡ್ ಮತ್ತು ಆಸ್ಟ್ರಾಜೆನಿಕಾ ಸಂಸ್ಥೆ ಸೇರಿ ತಯಾರು ಮಾಡಿರುವ ಲಸಿಕೆ ಮೂರನೇ ಹಂತದ ಪರೀಕ್ಷೆಯಲ್ಲಿದೆ. ಇದನ್ನು ಭಾರತದಲ್ಲಿ ಸೆರಾಮ್ ಇನ್ಸ್ಟಿಟ್ಯೂಟ್ ಕೂಡ ಪರೀಕ್ಷೆಗೆ ಒಳಪಡಿಸಿದೆ. ಈ ಹಿಂದೆ ಈ ಲಸಿಕೆಯ ಮೂರನೇ ಹಂತದಲ್ಲಿ ಲಸಿಕೆ ತಗೊಂಡ ವ್ಯಕ್ತಿಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಂಡು ಪರಿಣಾಮ ಸ್ವಲ್ಪ ದಿನಗಳ ಕಾಲ ಲಸಿಕೆಯ ಪರೀಕ್ಷೆಯನ್ನು ನಿಲ್ಲಿಸಲಾಗಿತ್ತು. ಆ ನಂತರದಲ್ಲಿ ಈ ಪರೀಕ್ಷೆ ಮತ್ತೆ ಶುರುವಾಯಿತು. ಇತ್ತೀಚೆಗೆ ಬ್ರೆಜಿಲ್ನಲ್ಲಿ ಕೂಡ ಈ ಲಸಿಕೆಯನ್ನು ತಗೊಂಡಿದ್ದ ವ್ಯಕ್ತಿಯೊಬ್ಬ ಮೃತಪಟ್ಟಿದ್ದಾನೆ. ಇದೆಲ್ಲದರ ನಡುವೆಯೂ ಆ ಲಸಿಕೆಯ ಪರೀಕ್ಷೆ ಮಾತ್ರ ಮುಂದುವರಿತಾನೆ ಇದೆ. ಸೊ ಲಸಿಕೆ ಸಂಪೂರ್ಣವಾಗಿ ಸಿದ್ಧಗೊಳ್ಳೋದಕ್ಕೆ ಇನ್ನು 6 ತಿಂಗಳಾದರೂ ಬೇಕಾಗಬಹುದು. ಇಲ್ಲದೆ ಹೋದರೆ ಆತುರಾತುರವಾಗಿ ಲಸಿಕೆಯನ್ನು ತಯಾರು ಮಾಡಿ ಅದನ್ನು ಜನಕ್ಕೆ ಹೆಟ್ಟಿಬಿಟ್ರೆ ಅದರಿಂದ ಸಮಸ್ಯೆಗಳು ಗ್ಯಾರಂಟಿ ಅಂತ ತಜ್ಞ ವೈದ್ಯರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಸದ್ಯಕ್ಕೆ ಕರ್ನಾಟಕದ GSS ಆಸ್ಪತ್ರೆಯಲ್ಲಿ ಕೂಡ ಆಸ್ಟ್ರಾಜೆನಿಕಾ ಹಾಗೂ ಆಕ್ಸ್ಫರ್ಡ್ ಸಂಸ್ಥೆ ತಯಾರಿಸಿರುವ ಲಸಿಕೆಯ ಪ್ರಯೋಗ ನಡೀತಾ ಇತ್ತು. ಇದರ ಆಧಾರದ ಮೇಲೇ ಸಚಿವ ಸುಧಾಕರ್ ಮುಂದಿನ ವರ್ಷದ ಆರಂಭದ ಹೊತ್ತಿಗೆ ಲಸಿಕೆ ನಿಮಗೆಲ್ಲ ಲಭ್ಯ ಆಗೇ ಬಿಡುತ್ತೆ ಅನ್ನೋ ಆಶಯವನ್ನು ವ್ಯಕ್ತಪಡಿಸ್ತಾ ಇರೋದು. ಆಕ್ಸ್ಫರ್ಡ್ನ ಸಂಶೋಧನೆಯ ಜೊತೆಗೆ ರಷ್ಯಾದ ಸ್ಪುಟ್ನಿಕ್ 5 ಕೂಡ ಪರೀಕ್ಷಾ ಹಂತದಲ್ಲಿದೆ. ರಷ್ಯಾದಲ್ಲಿ ಮೂರನೇ ಹಂತದಲ್ಲಿ ಪ್ರಯೋಗ ನಡೆಸದೆ ಲಸಿಕೆ ಸಕ್ಸಸ್ ಆಗಿಬಿಟ್ಟಿದೆ ಅಂತ ಘೋಷಿಸಲಾಗಿತ್ತು. ಆದರೂ ಕೂಡ ಭಾರತದಲ್ಲಿ ಅದನ್ನು ಪರೀಕ್ಷೆಗೆ ಒಳಪಡಿಸಲಾಗಿದೆ. ಸೊ ಇದರ ಅರ್ಥ ರಷ್ಯಾದ ಸ್ಪುಟ್ನಿಕ್ ಕೂಡ ಭಾರತದಲ್ಲಿ ಇನ್ನೂ ಪರೀಕ್ಷೆಯ ಹಂತದಲ್ಲೇ ಇದೆ. ಇನ್ನು ಭಾರತ್ ಬಯೋಟೆಕ್ನ ಕೋವ್ಯಾಕ್ಸಿನ್ ಕೂಡ ಮೂರನೇ ಹಂತದ ಪರೀಕ್ಷೆಗೆ ಬಂದು ನಿಂತಿದೆ. ಈಗಾಗಲೇ 1 ಮತ್ತು 2 ಹಂತವನ್ನು ಪೂರೈಸಿರುವ ಕೋವ್ಯಾಕ್ಸಿನ್ ಮೂರನೇ ಹಂತದ ಪರೀಕ್ಷೆಯಲ್ಲಿ ನಿಂತಿದೆ. ದೇಶದ 25 ನಗರಗಳ 28,000 ವಾಲಂಟಿಯರ್ಗಳ ಮೇಲೆ ಈ ಕೋವ್ಯಾಕ್ಸಿನ್ ಅನ್ನು ಮೂರನೇ ಹಂತದಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಆ ಪರೀಕ್ಷೆಯಲ್ಲಿ ಅದೇನಾದರೂ ಸಕ್ಸಸ್ ಆದರೆ ಆ ನಂತರವಷ್ಟೇ ಅದನ್ನು ಬಳಸೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಕಡಿಮೆ ಅಂದರೂ ಇನ್ನು 4-5 ತಿಂಗಳ ಕಾಲಾವಕಾಶ ಬೇಕು. ಇದೆಲ್ಲದರ ಜೊತೆಗೆ ಅಮೆರಿಕ ಹಾಗೂ ಯುರೋಪ್ನಾದ್ಯಂತ ಸಾಕಷ್ಟು ಲಸಿಕೆಗಳು ಪರೀಕ್ಷೆಯ ಹಂತದಲ್ಲಿದ್ದು ಅವೆಲ್ಲವೂ ಸಂಪೂರ್ಣವಾಗಿ ಯಶಸ್ವಿಯಾದ ನಂತರವಷ್ಟೇ ಅವು ಜನಸಾಮಾನ್ಯರಿಗೆ ಸಿಗುವ ಸಾಧ್ಯತೆಗಳಿರುತ್ತವೆ. ಸೊ ಇದೆಲ್ಲವನ್ನು ಗಮನಿಸಿದರೆ ಇನ್ನು ಕನಿಷ್ಠ ಏನೇ ಅಂದರೂ 5-6 ತಿಂಗಳವರೆಗೆ ಈ ಲಸಿಕೆ ಸಿಗೋದು ಕಷ್ಟ. ಆದರೆ ಅದಕ್ಕೂ ಮುನ್ನ ಏನಾದರೂ ಲಸಿಕೆ ಬಂದುಬಿಟ್ಟಿದ್ದೇ ಆದರೆ ಅದು ನಿಜಕ್ಕೂ ನಮ್ಮ ಅದೃಷ್ಟವೇ ಸರಿ. ಯಾಕೆಂದರೆ ಇನ್ನೇನು ಚೀನಿ ವೈರಾಣುವಿನ ಸಮಸ್ಯೆ ಮುಗೀತು ಅಂತ ಅಂದುಕೋತಿರೋ ಹೊತ್ತಲ್ಲೇ ಅಮೆರಿಕಾದಲ್ಲಿ ವೈರಾಣುವಿನ ಸೋಂಕು ಹೆಚ್ಚಾಗಿದೆ. ಕೆಲವು ದಿನಗಳ ಕಾಲ ಇಳಿದಿದ್ದ ಅಲ್ಲಿನ ಗ್ರಾಫ್ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗೋದಕ್ಕೆ ಶುರುವಾಗಿದೆ. ಸದ್ಯಕ್ಕೆ ಅಲ್ಲಿ 90 ಲಕ್ಷಕ್ಕೂ ಅಧಿಕ ಮಂದಿಗೆ ಸೋಂಕು ಹರಡಿದೆ. ಅಲ್ಲಿ ಇನ್ನೂ 29 ಲಕ್ಷ ಮಂದಿ ಸೋಂಕಿನ ಸಮಸ್ಯೆಯಲ್ಲಿದ್ದಾರೆ. ಹಾಗೂ ಪ್ರತಿನಿತ್ಯ 90,000 ಪ್ರಕರಣಗಳು ಅಮೆರಿಕ ಒಂದರಲ್ಲೇ ವರದಿಯಾಗ್ತಾ ಇವೆ. ಹಾಗೆಯೇ
ಈ ಹಿಂದೆ ಸೋಂಕು ಕಡಿಮೆ ಆಗಿದೆ ಅಂತ ಹೇಳಲಾಗ್ತಾ ಇದ್ದ ಬ್ರಿಟನ್, ಫ್ರಾನ್ಸ್ ಮತ್ತು ಸ್ಪೇನ್ನಲ್ಲಿ ಕೂಡ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಅಷ್ಟೇ ಅಲ್ಲದೆ ಯುರೋಪಿನಾದ್ಯಂತ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇದೆ. ಹಾಗೆ ನೋಡಿದರೆ ಭಾರತದಲ್ಲಿ ಸರಿಸುಮಾರು 80 ಲಕ್ಷ ಸೋಂಕಿತರಿದ್ದರೂ ಕೂಡ ಅದರಲ್ಲಿ ಆಕ್ಟಿವ್ ಪ್ರಕರಣಗಳ ಸಂಖ್ಯೆ 7 ಲಕ್ಷದಿಂದ ಕೆಳಕ್ಕೆ ಕುಸಿದಿದೆ. ಹಾಗೂ ಇಲ್ಲಿ ಸಾವಿನ ಪ್ರಮಾಣ ಕೂಡ ಕಡಿಮೆಯೇ ಇದೆ. ಹಾಗೆ ನೋಡಿದರೆ ಯುರೋಪಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇರೋದು ಒಂದಷ್ಟು ಭಯವನ್ನು ಕೂಡ ಹೆಚ್ಚು ಮಾಡ್ತಾ ಇದೆ. ಸೊ ಇದೆಲ್ಲವನ್ನು ಗಮನಿಸಿ ನೋಡಿದರೆ ಈ ಚೀನಿ ವೈರಾಣುವಿನ ಸೋಂಕಿಗೆ ಲಸಿಕೆ ಬಾರದ ಹೊರತು ಇದನ್ನು ನಿಯಂತ್ರಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಇಲ್ಲಿ ಈಗಾಗಲೇ ನಿರ್ಮಾಣಗೊಂಡಿದೆ. ಹಾಗೆಯೇ ಆದಷ್ಟು ಬೇಗ ಲಸಿಕೆ ಸಿಗಲಿ ಅನ್ನೋದು ಎಲ್ಲರ ಆಶಯ ಕೂಡ. ಗೆಳೆಯರೇ, ಇದು ಚೀನಿ ವೈರಾಣುವಿಗೆ ತಯಾರಾಗ್ತಿರುವ ಲಸಿಕೆಯ ಕುರಿತಾದ ಅಪ್ಡೇಟೆಡ್ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.